ప్రభుత్వానికి దిక్కు తప్పిస్తున్నారు ఎస్పీ గారు దిక్కారా ನಾನು ಪ್ರೆಸ್ ಮೀಟ್ ನಲ್ಲಿ ಮೊನ್ನೆ ಈ ಘಟನೆ ನಡೆದಿಲ್ಲ ಅಂತ ಎಲ್ಲೂ ಸಹ ಕ್ಲೇಮ್ ಮಾಡಿಲ್ಲ. ನಾನು ಮತ್ತೆ ಇವಾಗಲೂ ಸಹ ಸ್ಪಷ್ಟನೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಘಟನೆ ನಡೆದಿಲ್ಲ ಅಂತ ನಾವು ಎಲ್ಲಿ ಸಹ ಕ್ಲೇಮ್ ಮಾಡಿಲ್ಲ. ನಾವು ಇನ್ವೆಸ್ಟಿಗೇಷನ್ ಮಾಡಕ್ಕೆ ರೆಡಿ ಇಲ್ಲ ಅಂತ ನಾವು ಎಲ್ಲಿ ಸಹ ಕ್ಲೇಮ್ ಮಾಡಿಲ್ಲ. ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ರೆಡಿ ಇದ್ದೇವೆ, ಬದ್ಧರಾಗಿದ್ದೇವೆ. ಒಂದೇ ಏನಂತಂದ್ರೆ, ನಾನು ಅವತ್ತು ಪ್ರೆಸ್ ಮೀಟ್ ನಲ್ಲಿ ಹೇಳಿರುವಂತದ್ದು ಎರಡು ಮೂರು ವಿಚಾರಗಳು. ಒಂದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ಫೇಕ್ ವಿಡಿಯೋಗಳನ್ನ ಇದಕ್ಕೆ ಅಟ್ಯಾಚ್ ಮಾಡಿ, ಈ ಇನ್ಸಿಡೆಂಟ್ ಗೆ ಅಟ್ಯಾಚ್ ಮಾಡಿ ಹರಿ ಬಿಟ್ಟಿರುವಂತದ್ದು ನಮ್ ಗಮನಕ್ಕೆ ಬಂದಿದೆ. ಅದಕ್ಕೆ ಅದು ಸರಿ ಇಲ್ಲ. ಈ ರೀತಿ ವಿಡಿಯೋ ವೈರಲ್ ಆಗಿರೋದು ಎಲ್ಲಿ ಸಹ ನಮ್ ಗಮನಕ್ಕೆ ಬಂದಿಲ್ಲ. ನಾನು ಬಹಳ ಸ್ಪೆಸಿಫಿಕ್ ಆಗಿ ಅವತ್ತು ಸಹ ಹೇಳಿದೆ, ಇವತ್ತು ಸಹ ಮತ್ತೆ ತಮ್ಮೆಲ್ಲರಿಗೆ ಹೇಳ್ತಾ ಇದ್ದೀನಿ, ಈ ಘಟನೆಗೆ ಸಂಬಂಧಪಟ್ಟಂತೆ ವೈರಲ್ ಆಗಿರೋದು ವಿಡಿಯೋ ನಮ್ ಗಮನಕ್ಕೆ ಬಂದಿಲ್ಲ. ಈ ಘಟನೆನೆ ನಡೆದಿಲ್ಲ ಅಂತ ನಾವು ಎಲ್ಲೂ ಸಹ ಕ್ಲೇಮ್ ಮಾಡ್ತಾ ಇಲ್ಲ. ನಾವು ಅದನ್ನ ವೆರಿಫೈ ಮಾಡಲಿಕ್ಕೆ, ಸಮಗ್ರವಾಗಿ ತನಿಖೆ ಮಾಡಲಿಕ್ಕೆ ಬದ್ಧರಾಗಿದ್ದೇವೆ, ಸಿದ್ಧರಾಗಿದ್ದೇವೆ. ಅದರ ಬಗ್ಗೆ ಯಾವುದೇ ಕಾರಣಕ್ಕೂ ನಾವು ಹಿಂದೆ ಪ್ರಶ್ನೆ ಇರೋದು, ಎಫ್ಐಆರ್ ಫೈಲ್ ಆಗ್ಲಿಕ್ಕೆ 8 ದಿವಸ ಯಾಕೆ? ಹೌದು, ನಿಮ್ಮ ಕೈಗೆ 20ನೇ ತಾರೀಕು ಮೊಬೈಲ್ ಬಂದಿದೆ. ಹಾಗಿದ್ರೆ ಆ ಘಟನೆ ಏನು? ಎಫ್ಐಆರ್ ಫೈಲ್ ಆಗಿದ್ರೆ 25ನೇ ಆ 5 ದಿವಸ ನಿಮ್ಮ ಹತ್ರ ಮೊಬೈಲ್ ಇಟ್ಕೊಂಡು ಏನ್ ಮಾಡಿದ್ರೆ ಹೇಗೆ? 25ನೇ ತಾರೀಕು ನಾವು ನಿಮ್ಮನ್ನು ಭೇಟಿಯಾಗಿದ್ವಿ ವಿದ್ಯಾರ್ಥಿ ಪರಿಷತ್ತಿನ ನಿಯೋಗ. ಅವಾಗ ನೀವು ಸ್ಪಷ್ಟವಾಗಿ ಹೇಳಿದ್ರಿ ನಮ್ಮ ಮೊಬೈಲ್ ಅಲ್ಲಿ ಆ ರೀತಿ ಯಾವುದೇ ವಿಡಿಯೋಗಳು ಸಿಕ್ಕಿಲ್ಲ ಅಂತ. ಮೊಬೈಲ್ ಸಿಕ್ಕಿಲ್ಲ ಅಂತ ನೀವು ಅದನ್ನ ಎನ್ಕ್ವೈರಿ ಮಾಡಿದೀರಾ ಅಂತ ಆಯ್ತು. ಎಫ್ಐಆರ್ ಫೈಲ್ ಮಾಡಿದ್ರೆ ಹೆಂಗೆ ಎನ್ಕ್ವೈರಿ ಮಾಡಿದೀರಾ ನೀವು? ಈಗ ಅದರಲ್ಲಿ ಕಾಲೇಜ್ನವರು ನಮಗೆ
ಕಾಲೇಜ್ನವರು ನಮಗೆ ಒಂದು 22 ತಾರೀಕಿಗೆ ಈ ಮೊಬೈಲ್ ಅನ್ನ ಅಧಿಕೃತವಾಗಿ ಹ್ಯಾಂಡ್ ಓವರ್ ಮಾಡ್ತಾರೆ. ಏನಾದ್ರೂ ಕಂಟೆಂಟ್ ಇದೆಯಾ, ವೈರಲ್ ಆಗಿದೆಯಾ ಚೆಕ್ ಮಾಡಿ ಅಂತ. ಸರಿ, ಅದನ್ನ ಒಂದು ಇನ್ಕ್ವೈರಿ, ಪ್ರಿಲಿಮಿನರಿ ಇನ್ಕ್ವೈರಿ ಮಾಡ್ಲಿಕ್ಕೆ ನಾವು ತಗೊಂಡು ಅದನ್ನ ಚೆಕ್ ಮಾಡಿಸಿದ್ದೇವೆ. ಅದರಲ್ಲಿ ಏನಾದ್ರೂ ಇದೆಯಾ ಅಂತ. ಪ್ರಕರಣ ಇಲ್ಲದೆ ಯಾವ ಆಧಾರದ ಮೇಲೆ ಚೆಕ್ ಮಾಡ್ತೀರಿ? ಇಲ್ಲ, ಆರೋಪಿಗಳದು ಪ್ರೊಟೆಕ್ಟ್ ಮಾಡುವಂತ ಪ್ರಶ್ನೆನೇ ಇಲ್ಲ. ಈಗ 25ನೇ ತಾರೀಕಿಗೆ ಆ ವಿಡಿಯೋವನ್ನು ಉನ್ನತ ಮಟ್ಟದ ರಿಟ್ರೀವ್ ಮಾಡ್ಲಿಕ್ಕೆ, ಸಾಫ್ಟ್ವೇರ್ ಮೂಲಕ ರಿಟ್ರೀವ್ ಮಾಡ್ಲಿಕ್ಕೆ ಈಗ ಎಫ್ ಎಸ್ ಎಲ್ ಗೆ ಕಳಿಸ್ತೇವೆ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ, ಕೆಲವರು ಹೇಳ್ತಿದ್ದಾರೆ ಅದರಲ್ಲಿ ಅಡಿಷನಲ್ ಮೊಬೈಲ್ಗಳು ಇರಬಹುದು ಅಂತ, ಅವ್ರ ಕಡೆ ಬೇರೆ ಮೊಬೈಲ್ಸ್ ಇರಬಹುದು ಅಂತ. ಬೇರೆ ಮೊಬೈಲ್ಸ್ ಇದ್ರೆ ಅವು ಸಹ ಸೀಸ್ ಮಾಡಿ, ಅಷ್ಟು ಮೊಬೈಲ್ ಗಳನ್ನ ಸೀಸ್ ಮಾಡಿ ಅದಕ್ಕೂ ಸಹ ನಾವು ಸ್ಪಷ್ಟವಾಗಿ ಡಿಟೇಲ್ ಆಗಿ ಅನಾಲಿಸಿಸ್ ಮಾಡಿ ಕೊಡ್ತೇವೆ.